ಇದು ರೈಟ್ಸ್ ಒನ್ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಕೊಡುಗೆ. ನೀವು ನೋಡ್ತಾ ಇದ್ದೀರಿ ಪಬ್ಲಿಕ್ ಟಿವಿ. ನಮಸ್ಕಾರ ವೀಕ್ಷಕರೇ, ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಂಜೇಶ್. ನಮ್ಮ ಜೊತೆ ಅಂತಾರಾಷ್ಟ್ರೀಯ ಖ್ಯಾತ ಗರ್ಭಧಾರಣ ತಜ್ಞರಾದಂಥ ಡಾಕ್ಟರ್ ಶರತ್ ಕುಮಾರ್ ಅವರಿದ್ದಾರೆ. ಸಾಕಷ್ಟು ಲೈಂಗಿಕ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಇಲ್ಲ ಇನ್ನು ವಿವಾಹ ಪೂರ್ವಕ್ಕಿಂತ ಮುಂಚೆನೆ ಯುವಕರು ನಮ್ಮ ಸಮಸ್ಯೆ ಏನಿದೆ, ಯಾವ ರೀತಿ ಏನು ಸಮಸ್ಯೆ ಅಂತ ಏನೂ ತಿಳ್ಕೊಳ್ಳೋದಲ್ಲೇ ಮದುವೆ ಆಗ್ಬಿಟ್ಟು ಮದುವೆ ಆದ ನಂತರ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾರೆ. ಇಂಥ ವಿಚಾರಗಳ ಬಗ್ಗೆ ಕಳೆದ ವಾರ ಮಾತಾಡಿದ್ವಿ, ಇದೇ ಈ ವಾರ ಕೂಡ ಅದೇ ಏನು ಸಮಸ್ಯೆಯನ್ನು ಮುಂದುವರಿಸ್ತೀವಿ. ಇದೇ ಇವತ್ತಿನ ವಿಶೇಷ ನಿತ್ಯ ಸಂಜೀವಿನಿ. ಬನ್ನಿ ವೀಕ್ಷಕರ, ಡಾಕ್ಟರ್ ಶರತ್ ಕುಮಾರ್ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಮಂಜೇಶ್. ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಡಾಕ್ಟರ್, ಮೊದಲೇ ಹೇಳಿದಾಗೆ ಕಳೆದ ವಾರನು ಈ ವಿವಾಹ ಪೂರ್ವ ಪರೀಕ್ಷೆಗಳನ್ನೇನೇ ಮಾಡಿಸ್ಕೊಳ್ಬೇಕು ಯುವಕರು ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ವಿ, ಅದು ಅಪೂರ್ಣ ವಿಚಾರ ಮಾತಾಡಿದ್ವಿ. ಹೌದು, ಅದು ಅಪೂರ್ಣ ಆಗಿತ್ತು. ಇವತ್ತು ಅದನ್ನ ಕಂಟಿನ್ಯೂ ಮಾಡಿದ್ದಾರೆ. ಯಾವ ರೀತಿ ಯುವಕರು ವಿವಾಹ ಪೂರ್ವವಾಗಿ ಬಂದು ಏನ್ ನಿಮ್ತ ನಿಮ್ಗೆ ಹೇಳ್ಬೇಕು, ಯಾಕಂತಂದ್ರೆ ಎಲ್ಲರೂ ಬಂದ್ಬಿಟ್ಟು ಸರ್ ನನಗೆ ನನ್ನ ಶಿಷ್ಟದ ಸಮಸ್ಯೆ ಇದೆ ಸರ್ ಹತ್ರ ಹೇಳಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಏನಾದರೂ ಡಯಾಗ್ನೋಸಿಸ್ ಇದೆಯಾ, ಈ ರೀತಿ ಟೆಸ್ಟ್ಗಳು ಮಾಡಿಸ್ಕೊಳ್ಬೇಕು ಅಂತ ಏನಾದರೂ ಒಂದು ಪ್ರೊಸೀಜರ್ ಏನಾದರೂ ಇದೆಯಾ? ಖಂಡಿತ ಇದೆ. ನೋಡಿ, ಈ ಲೈಂಗಿಕ ಬೆಳವಣಿಗೆ ಏನಿದೆ ಅದು ಒಬ್ಬ ಪುರುಷನಿಗೆ, ಒಬ್ಬ ಯುವಕನಿಗೆ ಯಾವ ರೀತಿ ಬೆಳವಣಿಗೆ ಆಗಿರಬೇಕು ಅದು ಬೆಳವಣಿಗೆ ಆಗಿದ್ರೇ ಸರಿ. ಅದೇ ರೀತಿ ಯುವತಿಗೂ ಸಹ ಈ ಲೈಂಗಿಕ ಬೆಳವಣಿಗೆ ಅತ್ಯಂತ ಪ್ರಮುಖವಾದ ಒಂದು ಪಾತ್ರವನ್ನು ವಹಿಸ್ತವೆ. ಮುಂದಿನ ವೈವಾಹಿಕ ಜೀವನ ಚೆನ್ನಾಗಿರಬೇಕು ಅಂದರೆ ಈ ಲೈಂಗಿಕ ಬೆಳವಣಿಗೆಗಳು ಕೂಡ ಸಂಪೂರ್ಣವಾಗಿ ಪರಿಪೂರ್ಣವಾಗಿರಬೇಕು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ, ಅಂದರೆ ಶೇಕಡ ಒಂದು 2-3% ಈ ಜೇನುಗಳಲ್ಲಿ, ಅಂದರೆ ಯುವಕರಲ್ಲಿ ಮತ್ತು ಯುವತಿಯರಲ್ಲಿ, ಇದು ಪಕ್ವತೆಯನ್ನು ಪಡೆದಿರೋದಿಲ್ಲ, ಒಂಥರ ಅಪೂರ್ಣ ಅಂತ ಅನ್ನಿಸ್ತಾ ಇರ್ತದೆ. ಅಂತಹ ಸಂದರ್ಭಗಳಲ್ಲಿ ಯಾವ ಯುವಕನಿಗೆ ಆಗಲಿ ಅಥವಾ ಯುವತಿಗೆ ಆಗಲಿ ತನಗೆ ಲೈಂಗಿಕ ಬೆಳವಣಿಗೆಗಳು ಸಂಪೂರ್ಣವಾಗಿ ಆಗಿಲ್ಲ ಅಂತ ಅನ್ನಿಸ್ತಾ ಇರ್ತದೆ, ಆಗ ಅವರು ಖಂಡಿತವಾಗೂ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಳೇಬೇಕು. ಬೇರೆ ಎಲ್ಲರೂ ಮಾಡಿಸ್ಕೋಬಾರ್ದು ಅಂತ ಏನಿಲ್ಲ, ಆದರೆ ಮಾಡಿಸ್ಕೊಳ್ದೆ ಇದ್ರೂ ಪರವಾಗಿಲ್ಲ. ಈಗ ಒಬ್ಬ ವ್ಯಕ್ತಿಗೆ ನಾನು ಸರಿಗಿದ್ದೀನಿ ಅಂತಂದರೆ ಅವನು ಹೋಗಿ ಯಾವುದೇ ಡಾಕ್ಟರ್ ಹತ್ರ ಹೋಗಿ ಬಿ ಪಿ ಚೆಕ್ ಮಾಡಿಸ್ಕೊಳ್ಳಲ್ಲ, ಶುಗರ್ ಚೆಕ್ ಮಾಡಿಸ್ಕೊಳ್ಳಲ್ಲ ಅಥವಾ ಯಾವುದೇ ಪರೀಕ್ಷೆಗಳು ಮಾಡಿಸ್ಕೊಳ್ಳಲ್ಲ. ಆದರೆ ಕಾಲಕಾಲಕ್ಕೆ ಪ್ರತಿ ವರ್ಷ ಪರೀಕ್ಷೆ ಮಾಡಿಸ್ಕೊಳ್ಳೋದು ಒಳ್ಳೆಯದು ಅಷ್ಟೇ, ಮಾಡಿಸ್ಕೊಳ್ಳಿಲ್ಲದೆ ಇದ್ರೆ ತೊಂದರೆ ಏನಿಲ್ಲ. ಆದರೆ ಕೆಲವಾರು ತೊಂದರೆಗಳನ್ನ ಮೊದಲೇ ಕಂಡುಹಿಡಿದ್ರೆ ಅದಕ್ಕೆ ಸೂಕ್ತ ಚಿಕಿತ್ಸೆನ ಕೊಡೋದು ಬಹಳ ಸುಲಭ ಆಗ್ತದೆ. ಅದಕ್ಕೋಸ್ಕರ ಈ ವಿವಾಹ ಪೂರ್ವ ಲೈಂಗಿಕ ಪರೀಕ್ಷೆಗಳು ಏನಿದೆ ಅದು ಮಾಡಿಕೊಂಡ್ರೆ ಸಂತೋಷ, ಆದರೆ ಯಾರಿಗೆ ಅನುಮಾನ ಇದೆ ಅವರು ಖಂಡಿತವಾಗಿ ಮಾಡಿಸ್ಕೊಳ್ಬೇಕು. ಈಗ ಉದಾಹರಣೆಗೆ ಒಬ್ಬ ಪುರುಷ, ಒಬ್ಬ ಯುವಕ, ಒಂದು 23-24 ಆಗಿರ್ತದೆ, ಇನ್ನೊಂದು ಹೆಣ್ಣು ನೋಡೋಕ್ಕೆ ಶುರು ಮಾಡಿರ್ತಾರೆ, ಆಗ ಅವನಿಗೆ ಅನ್ನಿಸ್ತದೆ ಯಾಕೆ ನನಗೆ ಗಡ್ಡ ಮೀಸೆ ಸರಿಯಾಗಿ ಬೆಳವಣಿಗೆ ಆಗಿಲ್ಲ, ಯಾಕೆ ಬೇರೆ ರೀತಿ ನನಗೆ ಬೇರೆಯವರಿಗೆ ಬೇರೆ ಯುವಕರುಗಳಿಗೆ ಎದೆ ಮೇಲೆ ಏನು ಸೊಂಪಾಗಿ ಕೂದಲು ಬೆಳೆದಿರ್ತದೆ ಆ ರೀತಿ ನನಗೆ ಯಾಕೆ ಬೆಳೆದಿಲ್ಲ ಅನ್ನೋ ಒಂದು ಅನಿಸಿಕೆ ಶುರುವಾಗ್ತದೆ. ಜೊತೆಗೆ ಇತ್ತೀಚೆಗಂತೂ ಎಲ್ಲ ಬ್ಲೂ ಫಿಲ್ಮ್ಸ್ಗಳನ್ನ ನೋಡಿರ್ತಾರೆ, ಎಲ್ಲ ಬೇರೆಯವರ ಅಂಗಾಂಗಗಳನ್ನು ನೋಡಿರ್ತಾರೆ, ಅವ್ರದ್ದೆಲ್ಲ ಈ ಶಿಷ್ಟು ಅಷ್ಟು ಉದ್ದ ಇದೆ, ಅಷ್ಟು ದಪ್ಪ ಇದೆ, ನಂದು ಯಾಕೆ ಬೆಳವಣಿಗೆ ಆಗಿಲ್ಲ, ಬೇರೆ ರೀತಿ ನನಗೆ ಯಾಕೆ ವೃಷಣಗಳು ಬೆಳವಣಿಗೆ ಆಗಿಲ್ಲ, ಬೇರೆಯವರು ಕೈ ಕಾಲುಗಳ ಮೇಲೆಲ್ಲ ಕೂದಲುಗಳು ಬಂದಿರ್ತದೆ, ನನಗೆ ಯಾಕೆ ಕೂದಲುಗಳೇ ಬಂದಿಲ್ಲ ಅನ್ನೋ ಒಂದು ಪ್ರಶ್ನೆಗಳು ಬರ್ಬೋದು. ಹಾಗೆ ಬಂದ ತಕ್ಷಣವೇ ಆತ ತಜ್ಞ ವೈದ್ಯರನ್ನ ಹಾಕ್ಕೊಂಡು ಯಾತಕ್ಕೋಸ್ಕರ ನನಗೆ ಈ ಬೆಳವಣಿಗೆ ಆಗಿಲ್ಲ ಅನ್ನೋದನ್ನು ನೋಡಿಕೊಂಡ್ರೆ ಮೊದಲೇ, ಅಂದರೆ ಮದುವೆಗಿಂತ ಮುಂಚೆನೇ ನೋಡಿಕೊಂಡ್ರೆ ಸೂಕ್ತ ಚಿಕಿತ್ಸೆಗಳನ್ನ ಕೊಟ್ಟು ಅದನ್ನು ಸರಿಪಡಿಸ್ಬೋದು. ಅಲ್ಲದ್ರೆ ಏನಾಗುತ್ತೆ, ವಿವಾಹ ಆದಮೇಲೆ ಮಡದಿ ಏನಿರ್ತಾಳೆ, ಪತ್ನಿ ಏನಿರ್ತಾಳೆ, ಅವಳು ಇದನ್ನು ಗಮನಿಸಿ ಅವರ ತಂದೆ ತಾಯಿಗಳಿಗೆ ಹೇಳಿ ರದ್ದ ಅಂತಾಗಿ ಮದುವೆಗಳನ್ನೆಲ್ಲ ಕ್ಯಾನ್ಸಲ್ ಮಾಡಿ ಡೈವರ್ಸ್ ಅಪ್ಲೈ ಮಾಡಿ ಅಲ್ಲಿ ಮಾನ ಮರ್ಯಾದಿನ ಮೂರ್ಕಾಸ್ಕ ರಾಜಾಕರಿಕ್ಕಿಂತ ಮುಂಚೆನೆ ಇದನ್ನು ತಿಳುವಳಿಕೆ ಮಾಡಿಕೊಂಡು ಅದನ್ನು ಸೂಕ್ತ ಚಿಕಿತ್ಸೆ ತೊಗೊಳ್ಕೊಳ್ಳೋದು ಬಹಳ ಮುಖ್ಯ. ಅದರಲ್ಲೂ ಸಹ ಯುವಕರುಗಳಲ್ಲಿ ಸ್ವಯಂ ಪರೀಕ್ಷೆಗಳ ಬಗ್ಗೆ ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ, ಅದನ್ನು ಮತ್ತೆ ಹೇಳ್ತೀನಿ, ಅದನ್ನು 100 ಹೇಳಿದ್ರು ಸಾಕಾಗಲ್ಲ. ಯಾತಕ್ಕೆ ಅಂತಂದರೆ ದುಡ್ಡಿಲ್ಲ ಕಾಸಿಲ್ಲ ತಮಗೆ ತಾವೇ ಪರೀಕ್ಷೆಗಳು ಮಾಡ್ಕೋಬೋದು, ಯಾವ ಡಾಕ್ಟರ್ ಹತ್ರನೂ ಹೋಗೋದು ಬೇಕಾಗಿಲ್ಲ, ಏನಿಲ್ಲ, ಡೈಲಿ ಶೇವ್ ಮಾಡ್ಕೊಳ್ತಾ ಇದನ್ನ ಇಲ್ಲ ನೋಡ್ಕೊಳ್ಬೇಕು. ಬಹುತೇಕ ಯುವಕರುಗಳು ಗಡ್ಡ ಮೀಸೆ ಬಿಟ್ಟಿಲ್ಲದೆ ಇದ್ದರೆ ಪ್ರತಿನಿತ್ಯ ಒಂದು ಶೇವಿಂಗ್ ಮಾಡ್ಕೊಳ್ತಿರ್ತಾರೆ ಅಥವಾ 2 ಒಂದ್ಸರಿ ಮಾಡ್ಕೊಳ್ತಾ ಇರ್ತಾರೆ.
ಈಗ ಒಬ್ಬ ಯುವಕನಿಗೆ ಒಂದು ವಾರ ಆದ್ರೂ ಶೇವಿಂಗ್ ಮಾಡ್ಕೊಳ್ಳೋ ನೆಸೆಸಿಟಿ ಬಂದಿಲ್ಲದೆ ಇದ್ರೆ, ಅಂದ್ರೆ ತಾನಾಗ್ ತಾನು ಬಿಡೋದ ಗಡ್ಡ ಬಿಟ್ಟಿದ್ದಿನ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಕೂದಲೇ ಬೆಳೆಯಲಿದ್ದರೆ ಕೆನ್ನೆ ಮೇಲೆ ಮೀಸೆನೆ ಸರಿಯಾಗಿ ಬೆಳೀತಾ ಇದ್ರೇ ಆಗ ಆತ ಚಿಂತೆ ಮಾಡಬೇಕಾದಂತಹ ಅವಶ್ಯಕತೆ ಇದೆ. ಅದೇ ರೀತಿ ಶಿಷ್ಣುವಿನ ಗಾತ್ರ, ಉದ್ದ ಮತ್ತು ದಪ್ಪ ಮತ್ತು ಗಡಸ್ತನ ಸರಿಯಾಗಿಲ್ಲದೆ ಇದ್ದರೆ ಆಗ ಕೂಡ ಆತ ಸ್ವಯಂ ಪರೀಕ್ಷೆ ಮಾಡಿಕೊಂಡು ಅದನ್ನು ತಜ್ಞ ವೈದ್ಯರಿಗೆ ತೋರಿಸ್ಬೇಕಾಗ್ತದೆ. ಜೊತೆಗೆ ವೃಷಣಗಳು ಭಾಳ ಮುಖ್ಯ ಅಂತಂದರೆ ವೃಷಣಗಳು. ಎಷ್ಟೋ ಸಾರಿ ನಾನು ನೋಡಿದ್ದೀನಿ ಯುವಕರುಗಳು ಒಂದು 20-25 ವರ್ಷ ಆದ್ರೂ ವೃಷಣಗಳ ಬಗ್ಗೆ ಚಿಂತನೆ ಮಾಡಿರೋದಿಲ್ಲ. ಇನ್ನೇನೇನು ಮುಂದಿನ ವಾರ ಮದುವೆ ಇದೆ ಅಂದಾಗ ಅವಾಗ ಬರ್ತಾರೆ, ಸರ್ ನೋಡಿ ನನಗೆ ಯಾಕೋ ವೃಷಣಗಳೇ ಕಾಣಿಸ್ತಾ ಇಲ್ಲ, ಯಾವಾಗ ನೋಡಿಕೊಂಡ್ರಿ ನೀವು, ಇಲ್ಲ ಮುಂಚೆಯಿಂದ ಗೊತ್ತಿತ್ತು ತೋರಿಸ್ಕೊಂಡಿರಲಿಲ್ಲ, ಯಾಕೆ ತೋರಿಸ್ಕೊಂಡಿರಲಿಲ್ಲ, ನಿಮ್ಮ ತಂದೆ ತಾಯಿಗಳಿಗೆ ಗೊತ್ತಿರಲ್ವಾ, ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಆದರೆ ನನಗಂತೂ ಗಮನಕ್ಕೆ ಬಂತು 13-14 ವಯಸ್ಸಿನಲ್ಲಿ, ಅದನ್ನು ನಾನು ಯಾರಿಗೆ ತೋರಿಸ್ಕೊಳ್ಬೇಕು ಅನ್ನೋದು ಗೊತ್ತಾಗಲಿಲ್ಲ, ಸಂಕೋಚ ಸ್ವಭಾವದಿಂದ ನಾನು ತೋರಿಸ್ಕೊಳ್ಳಿಲ್ಲ ಅಂತಾರೆ. ಇಲ್ಲಿ ಎರಡು ವಿಚಾರಗಳು, ಒಂದು ಆತನ ಗಮನಕ್ಕೆ ಬಂದಿದೆ ಆದರೆ ತೋರಿಸ್ಕೊಂಡಿಲ್ಲ, ಎರಡನೇದು ಯಾರಿಗೆ ತೋರಿಸ್ಕೊಳ್ಬೇಕು ಅನ್ನೋದು ಗೊತ್ತಾಗಿಲ್ಲ, ಮೂರನೇದು ಸಂಕೋಚ ಸ್ವಭಾವ. ಈ ಮೂರನ್ನು ಬಿಟ್ಟು ಪ್ರತಿಯೊಬ್ಬ ತಂದೆ ತಾಯಿನೂ ತಮ್ಮ ಮಕ್ಕಳುಗಳೆಲ್ಲ ಲೈಂಗಿಕ ಬೆಳವಣಿಗೆಯಲ್ಲಿ ಸಂಪೂರ್ಣವಾಗಿದ್ದಾರಾ ಪರಿಪೂರ್ಣವಾಗಿದ್ದಾರಾ ಅನ್ನೋದನ್ನು ಗಮನಿಸಬೇಕು. ಯಾವುದೇ ನ್ಯೂನತೆ ಕಂಡು ಬಂದರೆ ತಕ್ಷಣವೇ ಅದಕ್ಕೆ ಸರಿಯಾದ ಚಿಕಿತ್ಸೆ ಪರೀಕ್ಷೆಗಳನ್ನು, ಮೊಟ್ಟ ಮೊದಲನೇದು ಅಂದರೆ ಸ್ವಯಂ ಪರೀಕ್ಷೆ, ತಮ್ಮ ಸ್ತನಗಳು ಸರಿಯಾಗಿ ಬೆಳವಣಿಗೆ ಆಗಿದೆಯಾ ಅಂತ ಪ್ರತಿಯೊಬ್ಬ ಯುವತಿಯನ್ನು ಗಮನಿಸಬೇಕು, ಮತ್ತು ಯೋನಿ ಬೆಳವಣಿಗೆ ಸರಿಯಾಗಿದೆಯಾ ಅನ್ನೋದನ್ನು ಗಮನಿಸ್ಕೊಳ್ಬೇಕು, ಮತ್ತು ಪುರುಷರು ಯುವಕರು ಈ ಶಿಷ್ಣುವಿನ ಬೆಳವಣಿಗೆ ಮತ್ತು ವೃಷಣಗಳ ಬೆಳವಣಿಗೆ ಎರಡನ್ನೂ ಗಮನಿಸ್ಬೇಕು, ಮತ್ತು ಅನವಶ್ಯಕವಾಗಿ ಏನಾದರೂ ಸ್ತನಗಳು ಬೆಳವಣಿಗೆ ಆಗಿದೆಯಾ ಅನ್ನೋದನ್ನು ಯುವಕರು ಗಮನಿಸ್ಬೇಕು. ಹೌದೌದು, ಅದಕ್ಕೆ ಗೈನಕೋಮ್ಯಾಸ್ಟಿಯಾ ಅಂತ ಅಂತೀವಿ. ಇದು ಗೈನಕೋಮ್ಯಾಸ್ಟಿಯಾ ಇರೋರಿಗೆ ಎಷ್ಟು ತೊಂದರೆಗಳನ್ನು ಕೊಡ್ತಾ ಇರ್ತದೆ ಅಂದರೆ, ಅವರೆಲ್ಲೂ ಬಟ್ಟೆನೆ ಬಿಚ್ಚಂಗಿಲ್ಲ, ಶರ್ಟೇ ಬಿಚ್ಚಂಗಿಲ್ಲ, ಶರ್ಟ್ ಬಿಚ್ಚಿದ ತಕ್ಷಣ ಬೇರೆ ಸಂಗಾತಿಗಳು ಕ್ಲಾಸ್ಮೇಟ್ಸ್ ಏನಿರ್ತಾರೆ ರೇಕ್ಸ್ ಅಕ್ಷರ ಮಾಡ್ತಾರೆ, ಏನೋ ನಿನಗೆ ಮಲೆಗಳು ಬಂದುಬಿಡಿದೆ ಅಂತ ಅಂತ ಇರ್ತಾರೆ. ಆಗೇನಾಗುತ್ತೆ, ಕೀಳಿರ್ಮೆಯಿಂದ ಆತ ಕಾಲೇಜ್ಗಳಿಗೆ ಹೋಗೋದು ಬಿಟ್ಬಿಡ್ತಾನೆ, ಜಿಮ್ನಾಷಿಯಂಗೆ ಹೋಗೋದು ಬಿಟ್ಬಿಡ್ತಾನೆ, ಸ್ವಿಮ್ಮಿಂಗ್ ಹೋಗೋದಿಲ್ಲ, ಬೇರೆಯವ್ರ ಜೊತೆ ಬೆರೆಯೋದಿಲ್ಲ. ಕೆಲವಾರು ದೇವಸ್ಥಾನಗಳಲ್ಲಿ ಒಂದು ನಿಯಮ ಇದೆ ಶರ್ಟ್ ಅನ್ನು ಬಿಚ್ಚು ಬನ್ನಿ ಅಂತ, ಅಂಥ ಕಡೆ ಅಂತೂ ಅವರು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಗೈನಕೋಮ್ಯಾಸ್ಟಿ ಅಥವಾ ಸ್ತನಗಳ ಬೆಳವಣಿಗೆ ಅಂದರೆ ಪುರುಷರಲ್ಲಿ ಸ್ತನಗಳ ಬೆಳವಣಿಗೆ, ಇಂಥವರು ಮೊದಲೇ ಅಂದರೆ ತಮಗೆ ಸ್ತನಗಳು ಬೆಳವಣಿಗೆ ಆಗ್ತಾ ಇದೆ, ಗೈನಕೋಮ್ಯಾಸ್ಟಿ ಇದೆ ಲಕ್ಷಣ ಕಂಡು ಬಂದ ತಕ್ಷಣವೇ ಅದನ್ನು ತೋರಿಸ್ಕೊಂಡ್ರೆ ಖಂಡಿತವಾಗೂ ಚಿಕಿತ್ಸೆ ಕೊಟ್ಟು ಅದನ್ನು ಸರಿಪಡಿಸ್ಬೋದು. ಆದ್ದರಿಂದ ಯುವಕರಾಗಲಿ ಯುವತಿಯರಾಗಲಿ ವಿವಾಹಕ್ಕಿಂತ ಮುಂಚೆ ಈ ಎಲ್ಲ ಲಕ್ಷಣಗಳನ್ನು ಗಮನಿಸಬೇಕು. ಮತ್ತು ಎರಡನೇದು ಈ ವೀರ್ಯಸ್ಖಲನ, ಪ್ರತಿಯೊಬ್ಬ ಯುವಕನಿಗೂ ವೀರ್ಯಸ್ಖಲನ ಆಗಲೇಬೇಕು. ವೀರ್ಯಸ್ಖಲನ ಒಂದು 4 ರೀತಿಯಲ್ಲಿ ಆಗ್ತಾ ಇರ್ತದೆ. ಒಂದು 60-70% ಯುವಕರು ಸ್ವಯಂ ಮುಷ್ಟಿಮೈಥುನದಿಂದ ಈ ವೀರ್ಯನ ಸ್ಖಲಿಸ್ತಾ ಇರ್ತಾರೆ, ವಾರಕ್ಕೆ 2-3 ಸಾರಿ. ಅದು ಬಹಳ ಸಹಜವಾದ್ದು ಮತ್ತು ಸ್ವಾಭಾವಿಕವಾದ್ದು ಮತ್ತು ಅದರಿಂದ ಏನು ತೊಂದರೆ ಇಲ್ಲ. ಆದರೆ ಸ್ಖಲಿಸದೇ ಇದ್ರೆ ತೊಂದರೆ, ಅಂದರೆ ಈಗ ಒಂದು ತಿಂಗಳು 2 ತಿಂಗಳು ಅದನ್ನು ವೀರ್ಯನೇ ಉತ್ಪಾದನೆ ಆಗದೇ ಇರತಕ್ಕಂತಹ ಒಬ್ಬ ಯುವಕ ಚಿಂತೆಗಿಡಬೇಕಾಗ್ತದೆ, ಅಂದರೆ ಯಾತಕ್ಕೆ ಆತನಿಗೆ ವೀರ್ಯ ಬರ್ತಾ ಇಲ್ಲ ಅಂತ. ಎರಡನೇದು ಅಂತಂದರೆ ಈ ಹಸ್ತಮೈಥುನ ಮಾಡಿಕೊಳ್ಳದೇ ಇರತಕ್ಕಂತಹ ಯುವಕರಲ್ಲಿ, ಅವಿವಾಹಿತ ಯುವಕರಲ್ಲಿ ಮತ್ತು ಪುರುಷರಲ್ಲಿ ಈ ಸ್ವಪ್ನ ಸ್ಖಲನದಲ್ಲಿ ರಾತ್ರಿ ಹೊತ್ತು ಒಂದು ಏನೋ ನಿದ್ದೆನಲ್ಲಿ ಏನೋ ಕನಸು ಬಿದ್ದಂಗೆ ಬಿದ್ದು ಒಂದು ಸೆಕ್ಸಿ ಸೀನ್ ಬಂದಂಗೆ ಬಂದು ಸ್ಖಲನ ಆಗ್ತಾ ಇರ್ತದೆ, ಅದನ್ನು ಸ್ವಪ್ನ ಸ್ಖಲನ ಅಥವಾ ನೈಟ್ ಎಮಿಷನ್ ಅಂತ ಅಂತೀವಿ. ಅದು ಕೂಡ ಅತ್ಯಂತ ಸ್ವಾಭಾವಿಕವಾದ್ದು, ನೈಸರ್ಗಿಕವಾದ್ದು, ಅದ್ರ ಬಗ್ಗೆ ಕೂಡ ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು ಮೂರನೇದು ಈ ಮಲ ವಿಸರ್ಜನೆ ಸಮಯದಲ್ಲಿ, ಮೂತ್ರ ವಿಸರ್ಜನೆ ಸಮಯದಲ್ಲಿ ಮಲ ಮತ್ತು ಮೂತ್ರ ಎರಡನ್ನೂ ವಿಸರ್ಜನೆ ಆದ ನಂತರ ಕಡೆಯಲ್ಲಿ ಒಂದೊಂದು ಸಾರಿ 1-2 ತೊಟ್ಟು ವೀರ್ಯ ಲೀಕ್ ಆಗ್ತದೆ, ಅದು ಕೂಡ ಅತ್ಯಂತ ಸಹಜವಾದ್ದು, ಅದ್ರ ಬಗ್ಗೆ ಕೂಡ ಯಾರು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಈ ಮೂರು ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ವೀರ್ಯ ಬರ್ತಾ ಇದ್ರೆ ಆ ವ್ಯಕ್ತಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ವೀರ್ಯನೇ ಉತ್ಪಾದನೆ ಆಗದೆ ಇದ್ರೆ. ಓಕೆ ಡಾಕ್ಟರ್, ಅದ್ರ ಬಗ್ಗೆ ಮಾತಾಡೋಣ, ಒಂದು ಬ್ರೇಕ್ ತಗೋಣ. ವೀಕ್ಷಕರೇ, ನಿತ್ಯ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ಬ್ರೇಕ್. ಬ್ರೇಕ್ ನಂತರ ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ.
ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಈ ಸ್ವಪ್ನ ಸ್ಕಲನ, ಮುಸ್ಲಿಂ ಮೈಥುನ, ಮತ್ತೆ ಅಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ವೀರ್ಯೋತ್ಪಾದನೆ ಆಗ್ತಾ ಇದೆ, ಅದು ಹೊರ ಬರ್ತಾ ಇದೆ. ಅಂದ್ರೆ ಚೆನ್ನಾಗಿದೆ. ಹೌದೌದೌದು, ಮದುವೆ ಆಗಿದ್ರೆ ಸಂಭೋಗದ ಸಮಯದಲ್ಲಿ ಆಗ್ಬೋದು. ಒಟ್ಟಿನೊಳಗೆ ಒಂದಲ್ಲ ಒಂದು ರೀತಿಯಲ್ಲಿ ವೀರ್ಯ ಬರ್ತಾ ಇದೆ. ಈಗ ವೀರ್ಯನೇ ಉತ್ಪಾದನೆ ಆಗದೆ ಇರತಕ್ಕಂತ ವ್ಯಕ್ತಿ ಈ ಯಾವ ನಾಲ್ಕು ರೀತಿಯಲ್ಲೂ ವೀರ್ಯ ಬರ್ತಾ ಇರೋದಿಲ್ಲ. ಸಂಭೋಗ ಸಮಯದಲ್ಲೂ ವೀರ್ಯ ಬರ್ತಿರಲ್ಲ, ಅಥವಾ ಸ್ವಪ್ನ ಸ್ಕಲನದಲ್ಲೂ ಬರೋದಿಲ್ಲ, ಅಥವಾ ಮಲಮೂತ್ರ ವಿಸರ್ಜನೆ ಮಾಡಿದಾಗ ಕಡೆನಲ್ಲಿ ಒಂದು ತೊಟ್ಟಿಕ್ಕದು ಇಲ್ಲ, ಅಥವಾ ಮುಷ್ಟಿಮತ್ತನೂ ಮಾಡ್ತಿರಲ್ಲ. ಹಾಗಾದ್ರೆ ವೀರ್ಯ ಎಲ್ಲಿದೆ? ಉತ್ಪಾದನೆ. ಆಗ ಕೂಡ ಚಿಂತೆ ಮಾಡ ಅವಶ್ಯಕತೆ ಇದೆ. ಆಗ ಕೂಡ ಆತ ತಜ್ಞ ವೈದ್ಯರನ್ನ ಕಂಡು ಯಾತಕ್ಕೆ ವೀರ್ಯ ಉತ್ಪಾದನೆ ಆಗ್ತಾ ಇಲ್ಲ ಅನ್ನೋದನ್ನ ಗಮನಿಸ್ಬೇಕಾಗ್ತದೆ. ಹೌದೌದು, ಋಷಿಣಗಳಿಲ್ದೆ ಇದ್ರೆ ವೀರ್ಯ ಎಲ್ಲಿ ಉತ್ಪಾದನೆ ಆಗುತ್ತೆ? ಅಥವಾ ಋಷಿಣಗಳು ಬರೀ ಅವರೆಕಾಳ ಗಾತ್ರ ಇದೆ, ಅಥವಾ ಗುಳಗಂಜಿ ಕಾಳು ಗಾತ್ರ ಇದೆ, ಅಥವಾ ಸಾಸಿವೆ ಕಾಳು ಗಾತ್ರ ಇದ್ರೆ ಆಗ ವೀರ್ಯ ಎಲ್ಲಿಂದ ಬರ್ತದೆ? ವೀರ್ಯ ಉತ್ಪಾದನೆ ಆಗದೆ ಋಷಿಣಗಳಿಂದ. ಋಷಿಣಗಳು ಒಂದೊಂದು ಋಷಿಣಗಳು ಸುಮಾರು 12-18 cc ಇರಬೇಕು. ಎರಡು ಋಷಿಣಗಳ ಒಟ್ಟು ವಾಲ್ಯೂಮು 25-36 cc ಇರಬೇಕು. ಅಂದರೆ ಆರೋಗ್ಯವಂತ ಪುರುಷನ ಒಂದು ಋಷಿಣಗಳು. ಕೆಲವು ಸಾರಿ ಏನಾಗುತ್ತೆ, ಋಷಿಣಗಳು ಒಂದೇ ಋಷಿಣ ಇರ್ತದೆ, ಕೆಲವು ಸಾರಿ ಎರಡು ಋಷಿಣಗಳು ಜಾರಿರೋದಿಲ್ಲ, ಎರಡು ಋಷಿಣಗಳು ನಶಿಸಿ ಹೋಗಿರ್ತವೆ. ಅಂತಹ ಸಂದರ್ಭಗಳಲ್ಲಿ ವೀರ್ಯ ಕಡಿಮೆ ಆಗುತ್ತೆ ಅಥವಾ ಉತ್ಪಾದನೆ ಆಗೋದಿಲ್ಲ. ಇಂತಹ ಯುವಕರು ಅಥವಾ ವ್ಯಕ್ತಿಗಳು ಪುರುಷರು ಖಂಡಿತವಾಗೂ ಕೆಲವಾರು ಪರೀಕ್ಷೆಗಳನ್ನು ಮಾಡಿಸ್ಕೋಬೇಕಾಗತ್ತೆ. ಒಂದು ಸ್ವಯಂ ಪರೀಕ್ಷೆ, ನಾನೇ ಹೇಳಿದೆ ಮುಂಚೆನೆ, ತಮ್ಮಿಗೆ ತಾವೇ ತಮ್ಮ ಶರೀರವನ್ನು ಸಂಪೂರ್ಣವಾಗಿ ತಪಾಸಣೆ ಮಾಡಿಕೊಳ್ಳೋದು, ಏನು ಸಮಸ್ಯೆ ಅಂತ ಅದರಲ್ಲಿ. ಹೌದು. ಎರಡನೇದು ಈ ವೀರ್ಯ ಪರೀಕ್ಷೆ. ವೀರ್ಯ ಬರ್ತಾ ಇದ್ರೆ ವೀರ್ಯನ ತೆಗೆದುಕೊಂಡೋಗಿ ಒಂದು ಪಥಾಲಜಿ ಲ್ಯಾಬೊರೇಟ್ರಿಗೆ ಪ್ರಯೋಗಾಲಯಕ್ಕೆ ಕೊಟ್ಟು ವೀರ್ಯಾಣುಗಳು ಸರಿಯಾಗಿದೆಯೇ ಇಲ್ವೇ ಅನ್ನಿದ್ರೆ ಕೇಳಿದ್ರೆ ಹೇಳ್ತಾರೆ, ಅಥವಾ ಅವರ ಕುಟುಂಬ ವೈದ್ಯರನ್ನ ಕೇಳಿದ್ರು ಬರೆದು ಕೊಡ್ತಾರೆ ಒಂದು ಸೆಮೆನ್ ಅನಾಲಿಸಿಸ್ ಅಥವಾ ವೀರ್ಯ ಪರೀಕ್ಷೆ ಮಾಡಿಸಿ ಅಂತ. ಇನ್ನು ಮೂರನೇದು ತಜ್ಞ ವೈದ್ಯರನ್ನ ಕಂಡ್ರೆ ಅವರು ಹಾರ್ಮೋನ್ ಪರೀಕ್ಷೆಗಳನ್ನು ಮಾಡಿಸ್ತಾರೆ. ಅಂದರೆ ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಚೆನ್ನಾಗಿದೆಯಾ ಇಲ್ವಾ, FSH ಮತ್ತು LH ಹಾರ್ಮೋನ್ಗಳು ಅಂದರೆ ಲೈಂಗಿಕ ಕ್ರಿಯೆಗೆ ಸಂಬಂಧಿಸಿದಂಥ, ಅಂದರೆ ವೀರ್ಯಾಣು ಉತ್ಪಾದನೆಗೆ ಸಂಬಂಧಿಸಿದಂತಹ ಈ ಹಾರ್ಮೋನ್ಸ್, ಮತ್ತು ಥೈರಾಯ್ಡ್ ಹಾರ್ಮೋನ್ T3, T4 ಮತ್ತು TSH ಹಾರ್ಮೋನ್ಗಳು ಚೆನ್ನಾಗಿದೆಯಾ ಇಲ್ವೇ, ಮತ್ತು ಕೆಲವರು ಈ ಲೈಂಗಿಕ ಕ್ರಿಯೆಗೆ ಸಂಬಂಧಿಸಿದಂಥ ಹಾರ್ಮೋನ್ಗಳು ಪ್ರೊಲ್ಯಾಕ್ಟಿನ್ ಮತ್ತು ಈಸ್ಟ್ರೋಜನ್, ಅವುಗಳು ಸರಿಯಾದ ಪ್ರಮಾಣದಲ್ಲಿದೆಯಾ, ಅವುಗಳು ಜಾಸ್ತಿ ಇದ್ದರೂ ಕಷ್ಟ ಕಡಿಮೆ ಇದ್ದರೂ ಕಷ್ಟ. ಅಂದರೆ ಎರಡನೇದು ಈ ಹಾರ್ಮೋನ್ಗಳ ಪರೀಕ್ಷೆ, ಮತ್ತು ಮೂರನೇದು ಇವುಗಳಲ್ಲೇನಾದ್ರೂ ಅನುಮಾನಗಳು ಬಂದರೆ, ಅಂದರೆ ಸ್ವಯಂ ಪರೀಕ್ಷೆನಲ್ಲಿ ಅನುಮಾನ ಬಂದು ವೀರ್ಯದಲ್ಲಿ ಏನಾದ್ರೂ ನ್ಯೂನತೆ ಕಂಡುಬಂದು ಹಾರ್ಮೋನ್ಸ್ಗಳಲ್ಲೂ ವ್ಯತ್ಯಾಸ ಕಂಡುಬಂದರೆ ಆಗ ಒಂದು ಆ ವ್ಯಕ್ತಿಯ ಈ ಲೈಂಗಿಕತೆಯ ಬಗ್ಗೆನೇ ಅನುಮಾನ ಬರ್ತದೆ. ಆತ ತೃತೀಯ ಲಿಂಗಕ್ಕೆ ಸೇರಿದ ವ್ಯಕ್ತಿಯೇ ಅನ್ನೋ ಅನುಮಾನ ಬರ್ತದೆ. ಅಂದ್ರೆ ಪುರುಷನಾಗಿದ್ರು ಪುರುಷನ ಅಥವಾ ಸ್ತ್ರೀಯ ಅನ್ನೋದು ಅನುಮಾನ ಬರೋದು ತೃತೀಯ ಲಿಂಗ ಅಂತ ಅಂತೀವಲ್ಲ, ಒಂದು ಕೋಜ ಅಂತ ಅಂತೀವಿ ಅಥವಾ ಚಕ್ಕ ಅಂತ ಅಂತೀವಿ, ಅಂತಹದ್ದೇನಾದರೂ ಆಗಿದೆಯಾ ಅನ್ನೋದಕ್ಕೆ. ಆಗ ಈ ವರ್ಣತಂತುಗಳ ಪರೀಕ್ಷೆ ಮಾಡಬೇಕಾಗತ್ತೆ, ಕ್ರೋಮೋಸೋಮ್ಸ್ ಅನಾಲಿಸಿಸ್. ಈ ಕ್ರೋಮೋಸೋಮ್ ಅನಾಲಿಸಿಸ್ನಲ್ಲಿ ಆತನಲ್ಲಿ ಎಕ್ಸ್ ಮತ್ತು ವೈ ಎರಡೂ ಕ್ರೋಮೋಸೋಮ್ಗಳು ಸರಿಯಾದ ಪ್ರಮಾಣದಲ್ಲಿದೆಯೇ ಇಲ್ವೇ, ಅಥವಾ ವೈ ಕ್ರೋಮೋಸೋಮ್ ಇದ್ದೂ ಸಹ ಅದರಲ್ಲಿ ಏನಾದರೂ ನ್ಯೂನತೆ ಇದೆಯೇ, ಮುಕ್ಕಾಗಿದೆಯೇ, ಏನಾದರೂ ತುಂಡಾಗಿದೆಯೇ, ಅಥವಾ ಯಾವುದಾದ್ರೂ ಒಂದು ಅದರಲ್ಲಿರ್ತಕ್ಕಂಥ ಜೀನ್ಸು ಅದರಲ್ಲಿ ಏನಾದ್ರೂ ವ್ಯತ್ಯಯ ಉಂಟಾಗಿದೆಯೇ, ಅದರಲ್ಲಿ ಕೆಲವಾರು ಜೀನ್ಗಳು ಇಲ್ಲದೇ ಇದ್ದರೆ ಅದರಲ್ಲೂ ಸಹ AX ಅಂತ ಒಂದು ಜೀನ್ ಇದೆ ಅದರಲ್ಲಿ ಏನಾದರೂ ಇಲ್ಲದೇ ಇದ್ದರೆ ಆಗ ಕೂಡ ಈ ಒಂದು ಬರ ಸಾಧ್ಯತೆ ಇದೆ. ಅಂದರೆ ಲೈಂಗಿಕ ಆತನ ಲೈಂಗಿಕತೆಯ ಬಗ್ಗೆನೇ ಒಂದು ಪ್ರಶ್ನಾತೀತವಾಗಿ ಪ್ರಶ್ನೆ ಹೇಳ ಸಾಧ್ಯತೆ ಇದೆ. ಓಕೆ ಡಾಕ್ಟರ್. ನಾಗೇಂದ್ರ ಅಂತ ಚಿತ್ರದುರ್ಗದಿಂದ ಕರೆ ಮಾಡ್ತಿದ್ದಾರೆ. ನಾಗೇಂದ್ರ ನಮಸ್ತೆ, ತಮ್ಮ ಪ್ರಾಬ್ಲಮ್ ಏನು ಹೇಳಿ? ನಮಸ್ಕಾರ ಸರ್. ನಮಸ್ತೆ ನಾಗೇಂದ್ರ, ತಮ್ಮ ಸಮಸ್ಯೆ ಏನು ಕೇಳಿ? ಸರ್, ನಾವು ಮದುವೆಗೆ ಒಂದು 12 ವರ್ಷ ಆಗಿದೆ ನಮಗೆ. ಈಗ ವರ್ಮ್ಸ್ ಬಹಳ ಕಡಿಮೆ ದಿವಸ ಏನು ಮೆಡಿಸಿನ್ ತಗೊಂಡ್ರು ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ಅದಕ್ಕೆ ನಿಮ್ಮಿಂದ ಏನಾದ್ರು ಏನು ಏನು ಅಂದ್ರೆ ಏನು ಮಕ್ಕಳಾಗಿಲ್ವಾ? ಹೌದು ಸರ್, ಮಕ್ಕಳಾಗಿಲ್ಲ. ಈಗ ಪರೀಕ್ಷೆ ಮಾಡಿಸಿದ್ರೆ ಇದೆ ಸರ್, ಅದು ಮಾತ್ರೆ ಪೆರಿಟಲ್ M ಅಂತ. ಅದು ಅಲ್ಲಿದೆ EBR. ಅಲ್ಲ, ಈಗ ನೀವು ಈ ಪರೀಕ್ಷೆಗಳು ಮಾಡಿಸಿದಿರಾ ಈ ಮಕ್ಕಳಾಗದೆ ಇರೋದಕ್ಕೆ ಸಂಬಂಧಿಸಿದಂತೆ? ಮಾಡಿಸಿದೆ ಸರ್, ವರ್ಮ್ಸು ಬಹಳ ಕಡಿಮೆ ಇದೆ ಸರ್. ಅದೇ ವೀರ್ಯ ಎಷ್ಟಿದೆ ಅಂತ ಬಂದಿತ್ತು? 8% ಆಯ್ತು. ಓ, ತುಂಬಾ ಕಡಿಮೆ ಆಯ್ತು. ನಿಮ್ಮ ಶಿಶ್ನು ಬೆಳವಣಿಗೆ, ಋಷಿಣಗಳ ಬೆಳವಣಿಗೆ ಎಲ್ಲ ಸರಿಯಾಗಿ ಆಗಿದೆಯಾ?
ಸಂಭೋಗ ಕ್ರಿಯೆ ಮಾಡ್ಲಿಕ್ಕೆ ಏನಾದ್ರು ತೊಂದರೆ ಇದೆಯಾ? ತೊಂದರೆ ಇದೆಯಾ? ಏನಾಗುತ್ತೆ? ಅದೇ ಸ್ವಲ್ಪ ಇದಾಗ್ತಿಲ್ಲ ಸರ್, ಉದ್ರೇಕ್ ಆಗೋದಿಲ್ವಾ? ಸಂಭೋಗ ಕ್ರಿಯೆ ಮಾಡ್ಲಿಕ್ಕೆ ಕಷ್ಟ ಇದೆಯಾ? ಹೌದು ಸರ್. ನಿಮ್ಮ ಮಡದಿಯವ್ರದ್ದು ಎಲ್ಲ ಪರೀಕ್ಷೆಗಳಾಗಿದೆಯಾ? ಅವ್ರದ್ದು ಸ್ಕ್ಯಾನಿಂಗ್ ಎಲ್ಲ ಆಗಿದೆಯಾ? ಚೆನ್ನಾಗಿದೆ. ಅವ್ರಿಗೆ ಟ್ಯೂಬ್ಗಳೆಲ್ಲ ಚೆನ್ನಾಗಿದೆಯಾ? HST ಅಂತ ಮಾಡಿದ್ದಾರೆ. ಮತ್ತೆ ಎಲ್ಲ ಅವರು ಚೆನ್ನಾಗಿದ್ರೆ ಕೃತಕ ಗರ್ಭಧಾರಣೆ ಮಾಡಿಸ್ಬಿಡಿ. ಈ ನಿಮ್ದು ಹೆಂಗಿದ್ರು 8 ಮಿಲಿಯನ್ ಕೌಂಟ್ ಇದೆ, 8% ಇದೆ ಅಂತಿರಲ್ಲ, ನಿಮ್ಮ ವೀರ್ಯನೇ ತೆಗೆದುಕೊಂಡು ಸಂಸ್ಕರಣೆ ಮಾಡಿ ಅದನ್ನೇ ಕ್ರೋಢೀಕರಿಸಿ ಘನೀಕರಿಸಿ ನೇರವಾಗಿ ಅವರಿಗೆ ಯೋನಿ ಮುಖಾಂತರ ಗರ್ಭಕೋಶದಲ್ಲಿ ಕಾಯಿಸೋದ್ರ ಮುಖಾಂತರ ಅವ್ರಿಗೆ ಮಕ್ಕಳುಗಳನ್ನು ಮಾಡ್ಕೊಡ್ಬೋದಲ್ಲ. ಅದು ಮಾಡಿಸಿಲ್ವಾ ಅದನ್ನು, ಕೃತಕ ಗರ್ಭಧಾರಣೆ? ಇಲ್ಲ ಮಾಡಿಸಿಲ್ಲ ಸರ್. ಮಾಡಿಸ್ಬಿಡಿ ಅದನ್ನು. ಈಗ ನಿಮಗೆ ವೀರ್ಯ ಕಡಿಮೆ ಇರೋದ್ರಿಂದ ಅದು ಮಕ್ಕಳಾಗ್ತಿಲ್ಲ. ಎರಡನೇದು ನಿಮ್ಮ ಸಂಭೋಗ ಕ್ರಿಯೆನು ಬಹಳ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದೀರಿ. ಈ ಎರಡೂ ಕಾರಣಗಳಿಂದ ಅವರಿಗೆ ಇನ್ನೂ ಮಕ್ಕಳಾಗಿಲ್ಲ. ಅವರು ಚೆನ್ನಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಅವ್ರಿಗೇನು ತೊಂದರೆ ಇಲ್ಲದೆ ಇರೋದ್ರಿಂದ ನೇರವಾಗಿ ಕೃತಕ ಗರ್ಭಧಾರಣೆ ಮಾಡೋದ್ರ ಮುಖಾಂತರ ನೀವು ಮಕ್ಕಳನ್ನ ಪಡಿಬೋದು ಮೊಟ್ಟ ಮೊದಲನೇದು. ಎರಡನೇದು ನಿಮಗೆ ವೀರ್ಯೋತ್ಪಾದನೆ ಯಾತಕ್ಕೆ ಕುಂಠಿತ ಆಗಿದೆ ಅನ್ನೋದಕ್ಕೆ ಕೆಲವಾರು ಪರೀಕ್ಷೆಗಳನ್ನು ಮಾಡಬೇಕಾಗತ್ತೆ. ಅದರಲ್ಲಿ ಪ್ರಮುಖವಾದ ಪರೀಕ್ಷೆ ಅಂತಂದರೆ ನಿಮ್ಮ ವೃಷಣಗಳ ಸ್ಕ್ಯಾನಿಂಗು, ಅಂದರೆ ನಿಮ್ಮ ಬೀಜಗಳೇನಿದೆ ಕರಡು ಬೀಜಗಳು ಅವುಗಳನ್ನ ಸ್ಕ್ಯಾನಿಂಗ್ ಮಾಡಿ ಏನಾದರೂ ನ್ಯೂನತೆ ಇದೆ ಅಂತ ಅನ್ನೋದನ್ನು ಚೆಕ್ ಮಾಡಬೇಕಾಗತ್ತೆ. ಮೂರನೇದು ನಿಮ್ಮ ಶಿಶ್ನು ಬೆಳವಣಿಗೆ ಸರಿಯಾಗಿದೆಯೇ ಇಲ್ವೇ ಅನ್ನೋದಕ್ಕೆ ಒಂದು ಕಲರ್ ಡಾಪ್ಲರ್ ಸ್ಕ್ಯಾನಿಂಗ್ ಮಾಡಬೇಕಾಗತ್ತೆ. ಮತ್ತು ಜೊತೆಗೆ ಹಾರ್ಮೋನ್ಸ್ಗಳು ಪರೀಕ್ಷೆ ಮಾಡಬೇಕು. ಈಗ ತಾನೇ ಹೇಳ್ತಾ ಇದೆ ಪುರುಷರಲ್ಲಿ ಹಾರ್ಮೋನ್ಸ್, ಹಾರ್ಮೋನ್ಸ್ ಪರೀಕ್ಷೆ ಮಾಡಿ ನಿಮ್ಗೆ ಏನಾದರೂ ಹಾರ್ಮೋನ್ನಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ ನೋಡಬೇಕಾಗತ್ತೆ. ಇಷ್ಟೆಲ್ಲ ನೋಡಿ ನಿಮಗೆ ಆಮೇಲಿಂದ ಚಿಕಿತ್ಸೆ ಕೊಡ್ಬೋದು. ಓಕೆ ನಾಗಂತ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ತಮ್ಮ ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ ಡಾಕ್ಟರ್. ಆದಷ್ಟು ಬೇಗ ಟ್ರೀಟ್ಮೆಂಟ್ ಕೊಡ್ಬಿಡಿ ಡಾಕ್ಟರ್. ಬ್ರೇಕ್ ತೊಗೊಂಡ್ಬರ್ತೀನಿ, ಬ್ರೇಕ್ ಆದ್ಮೇಲೆ ಮತ್ತೆ ಮಾತಾಡೋಣ ಡಾಕ್ಟರ್. ವೀಕ್ಷಕರೇ, ನಿತ್ಯ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ಬ್ರೇಕ್. ಬ್ರೇಕ್ ನಂತರ ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ನಾಗೇಂದ್ರ ಅವ್ರಿಗೆ ಹೇಳ್ತಾ ಇದ್ರಿ, ಅವ್ರಿಗೆ 8 ಮಿಲಿಯನ್ ಅಂದ್ರೆ ವೀರ್ಯ ಕಲಿಸ್ತಾ ಇದೆ, ವೀರ್ಯ ಕಲಿಸ್ತಾ ಇದೆ, ಋಷಣಗಳಿದೆ, ಶಿಷ್ಟನು ಚೆನ್ನಾಗಿದೆ, ಆದ್ರೆ 8 ಮಿಲಿಯನ್ ಇದೆ. ಈ ರೀತಿ ಆದ್ರೂ ಈ ಮಕ್ಕಳಾಗೋ ಸಾಧ್ಯತೆ ತುಂಬಾ ಕಡಿಮೆ ಇರುತ್ತೆ. ಮಕ್ಕಳಾಗೋದಕ್ಕೆ ಅತ್ಯಂತ ಕನಿಷ್ಠ ಅಂದ್ರೆ ಒಬ್ಬ ಆರೋಗ್ಯವಂತ ಯುವಕರಲ್ಲಿ ಅಥವಾ ಪುರುಷರಲ್ಲಿ ಕನಿಷ್ಠ ಅಂದ್ರೆ 15 ಮಿಲಿಯನ್ ಕೌಂಟ್ ಇರಬೇಕು. ಒಂದು 20 ಇದ್ರೆ ಬೆಟ್ರು, ಅಥವಾ ಒಂದು 50 ಇದ್ರೆ ಇನ್ನೂ ಒಳ್ಳೇದು. ಕನಿಷ್ಠ ನಾನು ಹೇಳ್ತಾ ಇರೋದು ಮಿನಿಮಮ್ ನಾರ್ಮಲ್ 50-60 ಮಿಲಿಯನ್ ಇರ್ತದೆ ಆವರೇಜು. 60 ಮಿಲಿಯನ್ ಕೌಂಟು, ಒಂದು 60% ಮೋರ್ಟಿಲಿಟಿ, ಒಂದು 5 ml ಇದ್ಬಿಟ್ರೆ ಬೆಸ್ಟು. ಆದರೆ ಎಲ್ಲ ಟೈಮು ನಾವು ಬೆಸ್ಟನ್ನ ನಾವು ಕೇಳೋಕ್ಕಾಗೋದಿಲ್ಲ. ಕನಿಷ್ಠ ಅಂತಂದರೆ ಮಿನಿಮಮ್ ಸ್ಟ್ಯಾಂಡರ್ಡ್ ಅಂತ ಇರ್ತಲ್ಲ. ಈಗ ಪಾಸಿಂಗ್ ಮಾರ್ಕ್ಸ್ 35 ಅಂತೀವಿ, ಅಂದರೆ 35 ಅಂದ್ರೆ ಸಾಕು ಅಂತ ಕೇಳಿದೆ 100-100 ತೊಗೊಂಬರೆ ಅಂತೀವಿ. ಬೆಸ್ಟ್ ಮಾರ್ಕ್ಸ್ ಅಂತಂದ್ರೆ 100-100 101 ಕೊಡೋದಿದ್ರೆ ಕೊಟ್ಬಿಡಿ ಅಂತ ಕೇಳ್ತೀವಿ, ಆದ್ರೆ ಕೊಡೋದಿಲ್ಲ. ಅದರಿಂದ ಕನಿಷ್ಠ, ಅತ್ಯಂತ ಕನಿಷ್ಠ ಅಂತಂದ್ರೆ 15 ಮಿಲಿಯನ್ ಕೌಂಟು. ಮತ್ತು ಆಕ್ಟಿವ್ ಮೋರ್ಟಿಲಿಟಿ ಒಂದು ಅಂದರೆ ಹೌದೌದು, ಅವುಗಳು ಕನಿಷ್ಠ ಒಂದು 50% ಇರಬೇಕು. ಕನಿಷ್ಠ ಒಂದು 2-3 ml ವೀರ್ಯ ಇರಬೇಕು. ಅವುಗಳಲ್ಲಿ ಈ ಮಾರ್ಫಾಲಜಿ ಅಂತಂದರೆ ಚೆನ್ನಾಗಿರತಕ್ಕಂಥ ವೀರ್ಯಾಣುಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇರಬೇಕು. ಅಂದರೆ ತಲೆ, ಬಾಲ ಮತ್ತು ಕುತ್ತಿಗೆ ಎಲ್ಲ ಚೆನ್ನಾಗಿರತಕ್ಕಂಥ ವೀರ್ಯಾಣುಗಳು ಸಾಕು, ಅದನ್ನ ಮಾರ್ಫಾಲಜಿ ಅಂತ ಹೇಳ್ತೀವಿ. ಮತ್ತು ಅಬ್ನಾರ್ಮಲ್ ಸ್ಪರ್ಮ್ಸು ಅಂತಂದರೆ ವಿಕಾರವಾಗಿರತಕ್ಕಂಥ ವೀರ್ಯಾಣುಗಳು ಜಾಸ್ತಿ ಇರಬಾರ್ದು, 4%ಗಿಂತ ಜಾಸ್ತಿ ಇರಬಾರ್ದು. ಅಂದರೆ ಇದು ಎಲ್ಲ ಕ್ಯಾರೆಕ್ಟರ್ಸೂ ಸೇರಿದ್ರೆ ಅದು ಆರೋಗ್ಯವಂತ ವೀರ್ಯ ಅಂತ ಹೇಳ್ತೀವಿ. ಆದರೆ ಇವ್ರದ್ದೇನಾಗಿದೆ, ಬರೀ 8 ಮಿಲಿಯನ್ ಕೌಂಟ್ ಇದೆ, ಮೊಟಿಲಿಟಿ ಎಷ್ಟಿದೆ ಅನ್ನೋದು ಅವ್ರಿಗೆ ವರದಿನ ಗೊತ್ತಿಲ್ಲ. ಅವರು ನಾಗೇಂದ್ರ ಅವರು ನೆಕ್ಸ್ಟ್ ಒಂದು ನಮ್ಮ ಕಾರ್ಯದಲ್ಲಿ ಅದನ್ನು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಅವರು ನಮ್ಮ ಮಧ್ಯಂತರದಲ್ಲಿ ತಿಳಿಸಿದ್ದಾರೆ. ಅವ್ರದ್ದು ವರದಿ ಬಂದಮೇಲೆ ನಾವು ಅದನ್ನು ತಿಳಿಸ್ಬೋದು ಅವ್ರಿಗೆ, ಅಂದರೆ ಅವ್ರಿಗೆ ಹೌದು ಅದು ಕ್ವಾಲಿಟಿ ಹೇಗಿದೆ ಅಂತ. ಇಂತಹ ಸಂದರ್ಭಗಳಲ್ಲಿ ಅಂದರೆ ವೀರ್ಯದ ಸಂಖ್ಯೆ ಕಡಿಮೆ ಇದ್ದಾಗ ಏನು ಮಾಡ್ತೀವಿ ಅಂದರೆ ಅದೇ ವೀರ್ಯವನ್ನು ತೆಗೆದುಕೊಂಡು ಕ್ರೋಢೀಕರಿಸಿ ಘನೀಕರಿಸಿ ಈ ವೀರ್ಯಾಣುಗಳು ಹೆಚ್ಚು ಚಲನೆ ಮಾಡುವಂತೆ ಕೆಲವಾರು ಪ್ರೋಸೆಸ್ಗಳನ್ನು ಮಾಡ್ತೀವಿ. ಅದಕ್ಕೆ ಪ್ರೋಸೆಸ್ ಸ್ಪರ್ಮ್ ಅಂತ ಅಂತೀವಿ. ಅಂತಹ ವೀರ್ಯಾಣುಗಳನ್ನ ನೇರವಾಗಿ ಗರ್ಭಕೋಶದ ಒಳಕ್ಕೆ, ಅಂದರೆ ಅಂಡನಳಿಕೆಗಳು ಹತ್ತತ್ರ, ಅಂದರೆ ಅಂಡಾಶಯದ ಹತ್ತತ್ರಕ್ಕೆ ಬಿಟ್ಬಿಡ್ತೀವಿ. ಆಗೇನಾಗುತ್ತೆ, ಸಂಖ್ಯೆ ಕಡಿಮೆ ಇದ್ರೂ ಚಲನೆ ಕಡಿಮೆ ಇದ್ರೂ ನೇರವಾಗಿ ಅಂಡಾಣುಗಳ ಹತ್ರ ಬರೋದ್ರಿಂದ ಈ ಕೂಡ ಸಾಧ್ಯತೆ ಜಾಸ್ತಿ ಆಗುತ್ತೆ. ಅಂದರೆ ಫರ್ಟಿಲೈಸೇಷನ್ ಭ್ರೂಣೋತ್ಪಾದನೆ, ಹೌದು
ಅದಕ್ಕೆ ಅವರು ಕೃತಕ ಗರ್ಭಧಾರಣೆ ಮಾಡಿಸ್ಕೊಂಡ್ರೆ ಒಳ್ಳೇದು. ಆದ್ರೆ ಅವ್ರಿಗೇನಕ್ಕೆ ವೀರ್ಯೋತ್ಪಾದನೆ ಆಗಿದೆ ಕಡಿಮೆ ಆಗಿದೆ ಅನ್ನೋದು ಕಾರಣ ಕಂಡಿಡಿದು ಅದಕ್ಕೂ ಕೂಡ ಚಿಕಿತ್ಸೆ. ಓಕೆ ಡಾಕ್ಟರ್. ವೀಕ್ಷಕರ ಹೆಚ್ಚಿನ ಮಾಹಿತಿಗಾಗಿ ಟೆಲಿಫೋನ್ ನಂಬರ್ ತೋರಿಸ್ತೀವಿ, ನೋಟ್ ಮಾಡ್ಕೊಳ್ಳಿ. 7815050100 7676210322 8038809074. ಡಾಕ್ಟರ್, ಇಲ್ಲಿ ತನಕ ಒಂದು ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದಿರಿ, ಧನ್ಯವಾದ ನಿಮಗೆ. ನಮಸ್ಕಾರ ಮಂಜೇಶ್. ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ವೀಕ್ಷಕರೇ, ನೋಡಿರಲ್ಲ, ಮದುವೆಗಿಂತ ಮುಂಚೆ ವಿವಾಹ ಪೂರ್ವಕವಾಗಿ ಲೈಂಗಿಕ ತಪಾಸಣೆ ಮಾಡಿಸ್ಕೊಂಡ್ರೆ ಸಾಕಷ್ಟು ಒಳ್ಳೆಯದು. ಇದೇ ಇವತ್ತಿನ ವಿಶೇಷ ನಿತ್ಯ ಸಂಜೀವಿನಿ.